ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ತೆ ಕಣ್ಣಣ. ಇವಾಗ ಎಲ್ಲಿಂದ ಲೆಕ್ಕ ಕೊಳ್ಳೋಣ, ಎಲ್ಲಿಂದ ಲೆಕ್ಕ ಕೊಳ್ಳೋಣ? ಇವಾಗ್ಲೇ ಹೇಳ್ಬಿಡ್ತೀನಣ, ನನ್ನಂತ ಕಚಡ ನನ್ನ ಮಗನ್ ಇನ್ನೊಬ್ಬ ಹುಡ್ಕಕ್ಕಾಗಲ್ಲ ಅಣ್ಣ. ನನಗೆ ಎರಡು ಮುಖ ಇದೆಯಣ್ಣ, ಒಂದು ಈ ಕಡೆ ಒಂದು ಈ ಕಡೆ. ಈಗ ಎಲ್ಲಿಂದ ಶುರು ಮಾಡೋಣ, ಎಲ್ಲಿಂದ ಲೆಕ್ಕ ತಗೊಳ್ಳಿ ಹೇಳ್ರಿ. ಇಷ್ಟು ದಿನ ಮಾತಾಡಿಲ್ಲ ಮಾತಾಡಿಲ್ಲ ಮಾತಾಡಿಲ್ಲ, ನಾನೀಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ನ ಮಗ ಇನ್ನೊಬ್ಬ ಹುಡ್ಕಕ್ಕಾಗಲ್ಲಣ್ಣ. ನನಗೆ ಎರಡು ಮುಖ ಆಯ್ತಣ್ಣ, ಒಂದು ಈ ಕಡೆ ಒಂದು ಈ ಕಡೆ. ನಾನು ಯಾವತ್ತೂ ನನ್ನ ಮಧ್ಯ ಮುಖ ಇಟ್ಕೊಂಡು ನಾನು ಎಲ್ಲೂ ಓಡಾಡ್ಲಿಲ್ಲ. ನನಗೆ ಇಷ್ಟ ಆದ್ರೆ ಇಷ್ಟ, ಕಷ್ಟ ಆದ್ರೆ ಕಷ್ಟ. ಐ ಟಿ ರೈಡು, ಐ ಟಿ ರೈಡು, ಏನಣ್ಣ ಐ ಟಿ ರೈಡು, ಏನ್ ಐ ಟಿ ರೈಡು? ಹೌದಣ್ಣ, ಉಂಡೇರಿ ಸಿಗ್ತಾಣ. ಬೆಳಿಗ್ಗೆ ಎಷ್ಟು ಲೀಟ್ರ್ ಹಾಲು ಹಾಕ್ತೀವಿ, ಸಂಜೆ ಎಷ್ಟು ಲೀಟ್ರ್ ಹಾಲು ಹಾಕ್ತೀವಿ, ಕರಗೆ ಯಾವಾಗ ಇಂಜೆಕ್ಷನ್ ಕೊಡಬೇಕು, ಕೋಳಿ ಮೊಟ್ಟೆ ಇಟ್ಟರೆ 18 ದಿವಸಕ್ಕೆ ಹೆಂಗೆ ಕಾವಿಡುತ್ತೆ ಅನ್ನೋದನ್ನ ಬರೆದಿಟ್ಟಿದ್ದೀವಣ್ಣ. ಇನ್ನ ಲೆಕ್ಕ ತಗೊಂತವ್ರಣ್ಣ. ದರ್ಶನ್ ದೊಡ್ಡ ಲೈಟ್ ಇದೆ, ಖಂಡಿತ ಆಯ್ತಣ. ಅಲ್ಲಿ ಸಿಗ್ತಾಣ, ಒಂದೇನೋ ಡೈರಿ ಸಿಗ್ತಂತೆ, ಖಂಡಿತ ಡೈರಿ ಇಟ್ಟಿದೆ ಅಣ್ಣ. ಬೆಳಿಗ್ಗೆ ಎಷ್ಟು ಲೀಟರ್ ಹಾಲು ಹಾಕ್ತೀವಿ, ಸಾಯಂಕಾಲ ಎಷ್ಟು ಲೀಟರ್ ಹಾಲು ಹಾಕ್ತೀವಿ, ಇದೈತಣ ಡೈರಿ. ಆಮೇಲೆ ಇನ್ನೂ ಬರ್ದಿರ್ತೀವಣ, ಹಸಾಗಿ ಯಾವಾಗ ಇಂಜೆಕ್ಷನ್ ಕೊಟ್ಟಿದ್ವಿ, ಕರ ಯಾವಾಗ ಹಾಕುತ್ತೆ ಅಂತ. ಕೋಳಿ ಮೊಟ್ಟೆ ಇವತ್ತು ಕಾವು ಕೂರಿಸಿದ್ರೆ 18 ದಿನಕ್ಕೆ ಯಾವಾಗ ಹೊಡಿತದೆ, ಇದೆಲ್ಲ ಬರ್ದಿಟ್ಟಿದ್ದೀನಣ್ಣ ನಾನು. ಆ ಡೈರಿ ಸಿಕ್ಕೈತೆ ಪಾಪ, ಇನ್ನೊಂದ್ರಲ್ಲಿ ಲೆಕ್ಕ ತಗೊಂಡೆ ಅವ್ರಿಗೆ, ತಗೊಳ್ಳಿ ಬಿಡಿ, ಚೆನ್ನಾಗಿರ್ಲಿ. ಅಮ್ಮನ ಪರವಾಗಿ ಜೋಡೆತ್ತಾಗಿ ನಿಂತ್ಕೊಂಡ್ವಿ, ಏನಯ್ಯ ಇವಾಗ? ಅಮ್ಮನ ಪರವಾಗಿ ಜೋಡೆತ್ತಾಗಿ ನಿಂತ್ಕೊಂಡ್ವಿ, ಏನಯ್ಯ ಇವಾಗ? ಅಮ್ಮನ ಜೊತೆ ಜೋಡತ್ತ ತರ ನಿಂತ್ವಿ ಕಣಯ್ಯ, ಏನೀಗ ಏನಕ್ಕೆ ಬಿಟ್ಕೋಬೇಕಣ? ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ಸ್ಮೈಲಿ ಹೇಮಂತ್, ಕರ್ನಾಟಕ ಚಕ್ರವರ್ತಿ ಡಿ ಬಾಸ್ ದರ್ಶನ್ ಅವರ. ಈ ಒಂದು ಮಿಮಿಕ್ರಿ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.